Good morning dear student. Welcome to engineering drawing online class. ನಾವು ಇವತ್ತಿನ ಆನ್ಲೈನ್ ಕ್ಲಾಸಲ್ಲಿ ಥರ್ಡ್ ಸೆಮ್ ಟಾಪಿಕ್ ರಿವಿಟೆಡ್ ಜಾಯಿಂಟ್ಸ್. ಪ್ರೀವಿಯಸ್ ಕ್ಲಾಸಲ್ಲಿ ನಿಮಗೆ ರಿವಿಟ್ಸ್ ಡ್ರಾಯಿಂಗ್ನ ಕಳಿಸಿದ್ದೆ, ಅದರ ಜೊತೆಗೆ ಲ್ಯಾಪ್ ಜಾಯಿಂಟ್ ಆ್ಯಂಡ್ ದೆನ್ ಬಟ್ ಜಾಯಿಂಟಲ್ಲಿ ಲ್ಯಾಪ್ ಜಾಯಿಂಟ್ ಡ್ರಾಯಿಂಗ್ಸ್ಗಳನ್ನ ಕಳಿಸಿದ್ದೆ, ಡ್ರಾ ಮಾಡಿ ಪ್ರಾಕ್ಟೀಸ್ ಮಾಡಿದ್ದೀರಾ. ಹಾಗೆಯೇ ಇವತ್ತಿನ ಆನ್ಲೈನ್ ರಿವಿಷನ್ ಕ್ಲಾಸಲ್ಲಿ ಬಟ್ ಜಾಯಿಂಟ್ನ ತಗೋಣ. ಬಟ್ ಜಾಯಿಂಟಲ್ಲಿ ಸಿಂಗಲ್ strap single riveted butt joint and then double strap double riveted butt joint. ಈ ಡ್ರಾಯಿಂಗ್ಸ್ಗಳನ್ನ ಡ್ರಾ ಮಾಡಿ ಪ್ರಾಕ್ಟೀಸ್ ಮಾಡಿ. ಫಸ್ಟ್ ಒನ್ ಸಿಂಗಲ್ ಸ್ಟ್ರ್ಯಾಪ್ ಇದೆ ನೋಡಿ, ಸಿಂಗಲ್ ರಿವೆಟೆಡ್ ಬಟ್ ಜಾಯಿಂಟ್. diameter of the rivet is 6√t, pitch of rivet P equals to 3d, lap on 1.5 into d and then row pitch 2d plus 6. ಇಷ್ಟು ಗಿವನ್ ಡೇಟಾಸ್ನ ಕೊಟ್ಟಿದ್ದೀನಿ, ನೋಡಿಕೊಂಡು ಡ್ರಾಯಿಂಗ್ನ ಡ್ರಾ ಮಾಡಿ. ಎಸ್, ಆಮೇಲೆ ಇನ್ನೊಂದು ಸೆಕೆಂಡ್ ಡ್ರಾಯಿಂಗ್ ಬರುತ್ತೆ ನೋಡಿ. ಸೆಕೆಂಡ್ ಡ್ರಾಯಿಂಗಲ್ಲಿ ಡಬಲ್ ರಿವೆಟೆಡ್ ಬಟ್ ಜಾಯಿಂಟ್. ಡ್ರಾ ಎ ಡಬಲ್ ರಿವೆಟೆಡ್ ಬಟ್ ಜಾಯಿಂಟ್ ಟು ಜಾಯಿಂಟ್ 25 mm thick plates, double cover plates, chain riveting. Capital D equals to 6 into root t, pitch of rivet equals to PD equals to 3d, row pitch equals to 2d plus 6, thickness of cover plate equals to 1.125 into t. ಇಷ್ಟು ಗಿವನ್ ಡೇಟಾಸ್ ಇದೆ. ಗಿವನ್ ಡೇಟಾಸ್ನೆಲ್ಲ ಬರ್ಕೊಂಡು ಕ್ಯಾಲ್ಕುಲೇಟ್ ಮಾಡಿಕೊಂಡು ಡೈಮೆನ್ಷನ್ಸ್ಗಳನ್ನೆಲ್ಲ ಎಂಟ್ರಿ ಮಾಡ್ಕೊಳ್ಳಿ. ಹಾಗೆ ಡ್ರಾಯಿಂಗ್ನ ಡ್ರಾ ಮಾಡಿ. ಫಸ್ಟ್ ಸೆಕ್ಷನಲ್ ಫ್ರಂಟ್ ವ್ಯೂನ ಡ್ರಾ ಮಾಡಿ. ಆಮೇಲೆ ಟಾಪ್ ವ್ಯೂನ ಡ್ರಾ ಮಾಡಿ. ನೀಟಾಗಿ ಡ್ರಾಯಿಂಗ್ನ ಡ್ರಾ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ಎರಡು ಡ್ರಾಯಿಂಗ್ಸ್ನ ರೆಗ್ಯುಲರ್ ಕ್ಲಾಸ್ಗಳಲ್ಲಿ ಡ್ರಾ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀರಾ. ಈಗ ಆನ್ಲೈನ್ ರಿವಿಷನ್ ಕ್ಲಾಸಲ್ಲಿ ಡ್ರಾ ಮಾಡಿ ಪ್ರಾಕ್ಟೀಸ್ ಮಾಡಿ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡಿ. ಗುಡ್ ಲಕ್ ಡಿಯರ್ ಸ್ಟೂಡೆಂಟ್ಸ್.